ಹಲೋ ಗಾಯ್ಸ್, ನೀವು ನೋಡ್ತಿದ್ದೀರ ನನ್ನ ಚಾನಲ್ ಎಡಿಟ್ ದಟ್. ನಾನಿವತ್ತು ಸಾಲ್ಡ್ರಿಂಗ್ ಹೆಂಗೆ ಮಾಡಬೇಕು ಅಂತ ತೋರಿಸಿದ್ದೀನಿ. ನೀವು ನೋಡ್ಬೋದು ಇಲ್ಲಿ. ಇದಕ್ಕೆ ಫಸ್ಟು ವೈರ್ದು ಸ್ಟ್ರಿಪ್ಪರಿಂದ ಇದನ್ನು ಕಟ್ ಮಾಡಿಬಿಡಿ. ಕಾಪರ್ ತೆಗೀರಿ, ಕೋಟಿಂಗ್ ತೆಗೆದ್ಬಿಟ್ಟು ರಬ್ಬರ್ ಕೋಟಿಂಗ್ ತೆಗ್ದು ಆಮೇಲೆ ವೈರ್ಗಳನ್ನ ಜಾಯಿಂಟ್ ಮಾಡಿಬಿಡಿ. ರೆಡ್ಡಿಗೆ ಬರಬೇಕು, ಬ್ಲ್ಯಾಕಿಗೆ ಬರಬೇಕು. ಇದು ಗ್ಲೂಗನ್ನು, ಇದು ಮಿಕ್ಸಾಗಿ ಕಟ್ಟಾಗಿಬಿಟ್ಟಿತ್ತು. ಜಾಯಿಂಟ್ ಆದಮೇಲೆ ಸಾಲ್ಡ್ರಿಂಗನ್ನು ಆನ್ ಮಾಡಬೇಕು. ಆನ್ ಆಗಿ ಅದು ಹೀಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತದು. ಆಮೇಲೆ ನೀವು ಎಷ್ಟೊಂದು ವ್ಯೂಸ್ ಬರುತ್ತೆ ಅಂದರೆ ಲೈಕು ಸಬ್ಸ್ಕ್ರೈಬು ಯಾರು ಮಾಡಲ್ಲ. ಆ ಥರ ಮಾಡಬೇಡಿ. ಚಾನಲ್ಲು ಹೊಸ್ದಾಗಿ ಮಾಡಿರೋದು. ಸ್ವಲ್ಪ ಸಬ್ಸ್ಕ್ರೈಬು ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ವಿಡಿಯೋಗಳನ್ನ. ಬರೀ ವ್ಯೂಸ್ ಮಾತ್ರ ಬರುತ್ತೆ, ಬೇರೆ ಲೈಕ್ಸು ಎಲ್ಲ ಬರಲ್ಲ. ಸ್ವಲ್ಪ ಹೊತ್ತಾದಮೇಲೆ ಗನ್ ಹೀಟಾಯಿತು. ಬಿಸಿ ಹಂಗೆ ಬರುತ್ತೆ ಗನ್ನು. ನೋಡಿ, ಅದು ಸಾಲ್ಡ್ರಿಂಗ್ ವೈರ್ ತೊಗೋಬೇಕು. ಸಾಲ್ಡ್ರಿಂಗ್ ವೈರ್ ತಗೊಂಡಾದ್ಮೇಲೆ ನಿಮಿಷ ನೋಡಿ, ಗನ್ ನೀಟಾಗಿರೋದು ಹೆಂಗೆ ಕಾಣುತ್ತೆ ನೋಡಿ. ಸಾಲ್ಡ್ರಿಂಗ್ ವೈರ್ ತಗೋಬೇಕು. ಸಾಲ್ಡ್ರಿಂಗ್ ವೈರು ಇದ್ರ ಪಾರ್ಟ್ ಮೇಲೆ ಇಟ್ಟು ಇದನ್ನ ತಾಗಿಸ್ಬೇಕು. ಚೂರೇ ಒಂದು ಸ್ವಲ್ಪ ನೋಡಬೇಕು, ಕರೆಕ್ಟಾಗಿ ಮಾಡಿ. ಫಸ್ಟ್ ಟೈಮ್ ನಾವು ಕಲಿಯೋಕ್ಕಾಗಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ. ಅದಾದಮೇಲೆ ನೀವೇ ಒಂದೆರಡು ಸಲ ಮಾಡಿದ್ಮೇಲೆ ನಿಮಗೆ ಕಲಿಬೋದು ಆರಾಮಾಗಿದ್ದೆವು. ಸಾಲ್ಡ್ರಿಂಗ್ ಇನ್ನು ವೈರ್ ಇದ್ದರೆ ನೋಡಿ, ನೀಟಾಗಿ ಮಾಡಬೇಕು. ಸಾಲ್ಡ್ರಿಂಗು ಎಲ್ಲೂ ಇದಿರಬಾರ್ದು, ಗ್ಯಾಪು. ನೋಡಿ, ಇಲ್ಲಿ ಮಾಡ್ತಿರೋದನ್ನ ನೋಡ್ಕೊಂಡು ನೀವು ಮಾಡ್ಬೋದು. ಹುಷಾರು, ಕೈಯೆಲ್ಲ ಸುಟ್ಕೊಳಕ್ಕೆ ಹೋಗಬೇಡಿ. ಸಾಲ್ಡ್ರಿಂಗ್ ಆದಮೇಲೆ ಸ್ವಲ್ಪ ನೋಡ್ಕೊಂಡು ಕರೆಕ್ಟಾಗಿ ಮಾಡಿ. ದಪ್ಪ ಬರಬಾರ್ದು. ಇದರಲ್ಲಿ ದಪ್ಪ ಬಂದ್ಬಿಡ್ತು ಹಿಂದ್ಗಡೆ, ಆ ಥರ ದಪ್ಪ ಬರಬಾರ್ದು. ಆ ಕಡೆ ಸೈಡ್ದು ನೋಡ್ತಿದ್ಯಲ್ಲ, ಆ ಥರ ಬರಬಾರ್ದು. ಈ ಕಡೆ ಸೈಡ್ ಥರ ಬರಬೇಕು. ಈ ಕಡೆ ಸೈಡ್ ಇದೆಯಲ್ಲ, ಈ ವೈರು ಬ್ಲ್ಯಾಕ್ ವೈರು ಆ ಥರ ಬರಬೇಕು. ನೋಡಿ, ಕೆಳಗಡೆ ಚೆನ್ನಾಗಿ ಬಂದೈತೆ, ಮೇಲ್ಗಡೆದು ದಪ್ಪ ಆಗೈತೆ ನೋಡಿ. ಆ ಥರ ಬರಬಾರ್ದು. ಅದಾದಮೇಲೆ ನೋಡಿರಿ, ಮತ್ತೆ ಮಾಡ್ತಿದ್ದೀನಿ ನೀಟಾಗಿ ಬಂದಿರಲಿಲ್ಲ ಅಂತ. ನೀವು ಮಾಡಿ ಮನೆಯಲ್ಲಿ ಟ್ರೈ ಮಾಡಿ, ಇದೆಂತಕ್ಕಾದ್ರೂ ಯೂಸ್ ಆಗುತ್ತೆ. ನೋಡಿ, ನೀಟಾಗಿ ಮಾಡಬೇಕು. ಇದನ್ನ ಎಲ್ಲೂ ಗ್ಯಾಪ್ ಬಿಡಬಾರ್ದು, ಇಲ್ಲ ಡ್ಯಾಮೇಜ್ ಆದರೆ ವೈರು ಶಾರ್ಟ್ ಸರ್ಕ್ಯೂಟ್ ಆಗ್ಬೋದು. ಎಲ್ಲ ಆದಮೇಲೆ ಇದನ್ನು ಟೇಪಿಂಗ್ ಮಾಡಬೇಕು. ಎರಡು ಸೈಡು ಟೇಪಿಂಗ್ ಮಾಡೋದು ತೋರಿಸಲ್ಲ ಈ ವಿಡಿಯೋಲಿ. ಅದೇನು ಮಾಡ್ಬೋದು ಟೇಪಿಂಗ್ ಎಲ್ಲರೂ. ಆ ಕಡೆ ವೈರಿಗೂ ಹಾಕಬೇಕು, ಈ ಕಡೆ ವೈರಿಗೂ ಹಾಕಬೇಕು. ಆಮೇಲೆ ಮೇಲ್ಗಡೆ ಸುತ್ತಬಿಡಬೇಕು. ನೋಡ್ಬೋದು. ಎಲ್ಲ ಆದಮೇಲೆ ಟೇಪ್ ಹಾಕ್ಬಿಡಿ. ಟೇಪ್ ಹಾಕ್ಬಿಟ್ಟು ನಿಮ್ಮ ವೈರ್ಸ್ ರೆಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಪ್ಲೀಸ್ ಸಬ್ಸ್ಕ್ರೈಬ್ ಮೈ ಚಾನಲ್.